ಇವತ್ತು ಬಾಬಾ ಪ್ರತಿಯೊಂದು ಸಂಗಮ ಯುಗ ಪರಿವರ್ತನೆ ಯುಗ ಅಂತ ಹೇಳ್ತಿದ್ದಾರೆ. ಈ ಒಂದು ಯುಗ ಪ್ರೇರಣೆ ಕೊಡುವಂತದ್ದು ಅಂತ. ಸಂಗಮ ಯುಗ ವಿಶ್ವ ಪರಿವರ್ತನೆಯ ಪ್ರೇರಣೆಯನ್ನ ಕೊಡುತ್ತಂತೆ. ತಂದೆ ಮತ್ತೆ ಮಕ್ಕಳ ಸಂಗಮ ಸರ್ವಶ್ರೇಷ್ಠ ಭಾಗ್ಯ ಪ್ರಾಪ್ತಿಗಳ ಅನುಭೂತಿ ಮಾಡಿಸುವಂತದ್ದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಸಂಗಮ ಅಂತ ಹೇಳಿದಾಗ ಹೊಸ ನವೀನತೆಗೆ ಪ್ರೇರಣೆಯನ್ನ ಕೊಡ್ತಾ ಹೋಗುತ್ತೆ. 3 ಸಂಗಮಗಳದ್ದು ತನ್ನದೇ ಆದಂತಹ ಮಹತ್ವಿಕೆ ಎನ್ನುವುದು ಇದೆ ಅಂತ ಹೇಳ್ತಾ ಇದ್ದಾರೆ ತಮ್ಮ. ಅಣ್ಣ, ಎಲ್ಲಾ ಮಕ್ಕಳು ವಜ್ರ ಸಮಾನ ಜೀವನವನ್ನ ಮಾಡ್ಕೊಳ್ತಾರಂತೆ. ಅಣ್ಣ, ನಾವೆಲ್ಲರೂ ಡಬಲ್ ಹೀರೋಗಳಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ಬಾಬಾ. ಒಂದಂತೂ ತಂದೆಯ ಅಮೂಲ್ಯ ರತ್ನಗಳಾಗಿದ್ದೀವಿ, ವಜ್ರಗಳಾಗಿದ್ದೀವಿ, ಹೀರೋ ವಜ್ರಗಳು ಅಂತ ಹೇಳ್ತಿದಾರಣ್ಣ. ಎರಡನೆಯದು ಹೀರೋ ಪಾತ್ರವನ್ನ ಅಭಿನಯಿಸುವಂತಹ ಹೀರೋಗಳು ಅಂತ ಹೇಳ್ತಿದಾರಣ್ಣ. ಅಣ್ಣ, ಹೇಗೆ ನಾವ್ ಯಾವ್ದಾದ್ರು ಒಂದ್ ನಾಟಕ ನೋಡ್ತೀವಿ ಅಂತ ಹೇಳಿದಾಗ ಹೀರೋ ಮೇಲೆ ಕಣ್ಣಿರುತ್ತಲ್ವಾ ಅಣ್ಣ, ಇಡೀ ಜಗತ್ತಿಗೆ ಬಾಬಾ ನಮ್ಮನ್ನ ಮಾಡೆಲ್ ಅನ್ನಂಗ್ ಮಾಡ್ತಾ ಇದಾರ ಅಣ್ಣ. ಆ ಕಾರಣ ಪಾಪ್ತಾದ ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪ, ಪ್ರತಿ ಜನ್ಮದ ಅವಿನಾಶಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರಣ್ಣ. ಲೇ ತಮ್ಮ, ಪ್ರತಿ ಸಮಯ ಶ್ರೇಷ್ಠ ಭಾಗ್ಯ ಶ್ರೇಷ್ಠ ಪ್ರಾಪ್ತಿಯ ಕಾರಣ ತಂದೆಗೆ ಪ್ರತಿ ಸಮಯ ಶುಭಾಶಯಗಳನ್ನ ಹೇಳ್ತೀವಿ ಮತ್ತು ತಂದೆ ಮಕ್ಕಳಿಗೂ ಕೂಡ ಶುಭಾಶಯವನ್ನ ಕೊಡ್ತಾರೆ. ಮಕ್ಕಳೇ ಸದಾ ಆರುವ ಕಲೆಯಲ್ಲಿ ಕರ್ಕೊಂಡು ಹೋಗ್ತಾರೆ ತಮ್ಮ. ಅಣ್ಣ, ಬಾಬಾ ಇವತ್ತು ನವೀನತೆಯನ್ನ ಜೀವನದಲ್ಲಿ ಅನುಭವ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಪ್ರತಿ ಸೆಕೆಂಡ್, ಪ್ರತಿ ಸಂಕಲ್ಪದಲ್ಲಿ ತಂದೆಗಂತೂ ಸದಾ ಶುಭಾಶಯಗಳನ್ನ ಹೇಳ್ತಿರ್ಬೇಕು. ಪರಸ್ಪರದಲ್ಲಿಯೂ ಬ್ರಾಹ್ಮಣ ಆತ್ಮ ಹಾಗೂ ಯಾರೇ ಅಪರಿಚಿತ ಅಜ್ಞಾನಿ ಆತ್ಮಗಳು ಸಂಬಂಧ ಸಂಪರ್ಕದಲ್ಲಿ ಬರ್ತಾರೆ ಅಂತ ಹೇಳಿದಾಗ ತಂದೆಯ ಸಮಾನ ಪ್ರತಿ ಸಮಯ ಪ್ರತಿಯೊಂದು ಆತ್ಮದ ಪ್ರತಿ ಹೃದಯದ ಖುಷಿಯ ಶುಭಾಶಯಗಳು ನಮ್ಮಿಂದ ಹೊರ ಬರ್ತಿರ್ಬೇಕಂತಣ್ಣ. ಯಾರು ಹೇಗೆ ಇರ್ಲಿ, ಆದ್ರೆ ನಾವು ಮಾತ್ರ ಖುಷಿಯ ಶುಭಾಶಯಗಳನ್ನ, ಖುಷಿಯ ಪ್ರಾಪ್ತಿಯನ್ನ ಅನುಭವ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶುಭಾಶಯವನ್ನ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಏನೇ ಲೇವಾದೇವಿ ಮಾಡ್ತೀವಿ ಅಂತ ಹೇಳಿದಾಗ, ಯಾರಿಗಾದ್ರೂ ಶುಭಾಶಯಗಳನ್ನ ಕೊಡ್ತೀವಿ ಅಂತ ಹೇಳಿದಾಗ ಅದು ಖುಷಿಯ ಶುಭಾಶಯ ಅಂತಣ್ಣ. ದುಃಖದ ಸಮಯದಲ್ಲೂ ಕೂಡ ಶುಭಾಶಯವನ್ನ ಹೇಳೋದಲ್ಲ, ಪ್ರತಿಯೊಂದು ಆತ್ಮನನ್ನ ನೋಡಿ, ಪರಿಸ್ಥಿತಿಯನ್ನ ನೋಡಿ ಖುಷಿಯಾಗುವುದು, ಆಗ ಖುಷಿಯನ್ನ ಕೊಡುವುದೇ ಹೃದಯಪೂರ್ವಕ ಶುಭಾಶಯ ಅಂತ ಹೇಳ್ತಾ ಇದ್ದಾರಣ್ಣ. ಲೇ ತಮ್ಮ, ನಾವು ಶ್ರೇಷ್ಠಾತ್ಮಗಳು ಅಂತ ಹೇಳಿದಾಗ ಪ್ರತಿ ಸಂಕಲ್ಪದಲ್ಲಿ ಸರ್ವರ ಕಲ್ಯಾಣದ ಶ್ರೇಷ್ಠ ಪರಿವರ್ತನೆಯ ವಶೀಭೂತರಿಂದ ಸ್ವತಂತ್ರರನ್ನ ಮಾಡುವ ಹೃದಯದ ಆಶೀರ್ವಾದಗಳು ಮತ್ತೆ ಖುಷಿಯ ಶುಭಾಶಯಗಳು ಸದಾ ಸ್ವಾಭಾವಿಕ ರೂಪದಲ್ಲಿ ಕಂಡು ಬರ್ಬೇಕಂತೆ. ಏಕೆಂತ ಹೇಳಿದ್ರೆ ನಾವು ಧಾತನ ಮಕ್ಕಳು, ದೇವತೆಗಳ ಹಸ್ತ ಸದಾ ಮೇಲಿರುತ್ತೆ ಕೊಡುವಂತವ್ರು ಅಂತ ಹೇಳ್ತಾ ಇದ್ದಾರೆ ತಮ್ಮ. ಹೌದಾ ಅಣ್ಣ? ಯಾರಿಗಾದ್ರೂ ಒಂದ್ ವೇಳೆ ಹೃದಯದಿಂದ ಶುಭಾಶಯಗಳನ್ನ ಹೇಳ್ತೀವಿ ಅಂತ ಹೇಳಿದಾಗ ಆತ್ಮನ ಶುಭಾಶಯನ್ನ ಪಡೆದು ಬಹಳ ಖುಷಿ ಆಗ್ತಾರೆ. ದಿಲ್ ಖುಷ್ ಮಿಠಾಯಿಯನ್ನ ಹಂಚ್ತಾ ಇರ್ಬೇಕು ಅಂತ ಹೇಳ್ತಿದಾರಣ್ಣ. ಒಂದು ದಿನ ಮಿಠಾಯಿಯನ್ನ ತಿನ್ಸೋದಲ್ಲ, ಪ್ರತಿದಿನನೂ ಕೂಡ ಖುಷಿಯಾಗಿರ್ಬೇಕು, ಎಲ್ಲರಿಗೂ ಕೂಡ ಅದನ್ನೇ ತಿನ್ನಿಸ್ಬೇಕು ಅಂತ ಹೇಳ್ತಿದ್ದಾರೆ. ಈ ರೀತಿ ಸದಾ ಪ್ರತಿಯೊಬ್ಬರ ಹೃದಯದಿಂದ ಖುಷಿ ಪಡ್ತೀರಾ ಅಂತ ಹೇಳ್ತಾ ಇದ್ದಾರಣ್ಣ. ಲೇ ತಮ್ಮ, ಬಾಬಾ ಹೋಮ್ವರ್ಕ್ ಅನ್ನ ಕೊಡ್ತಿದ್ದಾರೆ. ತಂದೆಯ ಸಮಾನರಾಗುವಂತ ವಿಶೇಷತೆಯನ್ನ ವಿಶ್ವದ ಮುಂದೆ, ಬ್ರಾಹ್ಮಣ ಪರಿವಾರದ ಮುಂದೆ ತೋರಿಸ್ಬೇಕಂತೆ. ಪ್ರತಿಯೊಂದು ಆತ್ಮ ಬಾಬಾ ಅಂತ ಹೇಳ್ತಾ ಮಧುರತೆ ಹಾಗೂ ಖುಷಿಯ ಅನುಭವವನ್ನ ಮಾಡ್ತಾರೆ. ವಾ ಬಾಬಾ ಅಂತ ಹೇಳೋದ್ರಿಂದ ಬಾಯಿ ಮಧುರ ಆಗತ್ತೆ, ಪ್ರಾಪ್ತಿ ಆಗತ್ತೆ,
ಪ್ರತಿಯೊಂದು ಬ್ರಾಹ್ಮಣ ಆತ್ಮನ ಯಾವುದೇ ಬ್ರಾಹ್ಮಣರ ಹೆಸರನ್ನ ತಗೊಳ್ತೀವಿ ಅಂತ ಹೇಳಿದಾಗ ಖುಷಿ ಆಗ್ಲಿ. ಏಕೆಂತ ಹೇಳಿದ್ರೆ ತಂದೆಯ ಸಮಾನ ನಾವೆಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ತಂದೆಯ ಮೂಲಕ ಪ್ರಾಪ್ತಿಯಾಗಿರುವ ವಿಶೇಷತೆಯ ಮೂಲಕ ಪರಸ್ಪರ ವ್ಯವಹಾರ ಮಾಡ್ತೀವಿ. ಅಂದ್ರೆ ಒಬ್ರು ಇನ್ನೊಬ್ಬರಿಗೆ ಸಹಯೋಗಿ ಆಗ್ಬೇಕು, ಸಂಗಾತಿಯಾಗಿ ಉನ್ನತಿಯನ್ನ ಪ್ರಾಪ್ತಿ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ತಮ್ಮ. ಅಣ್ಣ, ತಂದೆಯನ್ನ ನೆನಪು ಮಾಡ್ತೀವಿ, ಖುಷಿಯಲ್ಲಿ ನರ್ತಿಸ್ತೀವಿ. ಹಾಗೆಯೇ ಪ್ರತಿಯೊಂದು ಬ್ರಾಹ್ಮಣನ ನೆನಪು ಮಾಡುತ್ತಾ ಆತ್ಮಿಕ ಖುಷಿಯ ಅನುಭವ ಮಾಡ್ಲಿ. ಅದ್ದಿನ ಖುಷಿಯಲ್ಲ ಅಂತ ಹೇಳ್ತಿದ್ದಾರೆ. ತಂದೆಯಿಂದ ಅಣ್ಣ ಸರ್ವ ಪ್ರಾಪ್ತಿಗಳ ಸಾಕಾರ ನಿಮಿತ್ತ ರೂಪವೆಂದು ಅನುಭವ ಮಾಡಿ ಅಂತ ಹೇಳ್ತಿದ್ದಾರೆ. ಪ್ರತಿ ಸಂಕಲ್ಪ, ಪ್ರತಿ ಸಮಯ ಒಬ್ರು ಇನ್ನೊಬ್ಬರಿಗೆ ಶುಭಾಶಯಗಳನ್ನ ಕೊಡಬೇಕು, ತಂದೆಯ ಸಮಾನ ಆಗ್ಬೇಕು ಅಂತ ಎಲ್ಲರ ಲಕ್ಷ್ಯ ಒಂದೇ ಇದೆ. ಏಕೆಂದ್ರೆ ಸಮಾನರಾಗದೆ ತಂದೆಯ ಜೊತೆ ಮನೆಗೆ ಹೋಗೋದಕ್ಕೆ ಆಗೋದಿಲ್ವಂತಣ್ಣ. ಬ್ರಹ್ಮ ತಂದೆಯ ಜೊತೆ ರಾಜ್ಯದಲ್ಲೂ ಬರೋದಕ್ಕೆ ಆಗೋದಿಲ್ಲ. ಯಾರು ಬಾಪ್ತಾದರವರ ಜೊತೆ ಮನೆಗೆ ಹೋಗೋರೋ ಅವರೇ ಬ್ರಹ್ಮ ತಂದೆಯ ಜೊತೆಯಲ್ಲಿ ರಾಜ್ಯದಲ್ಲಿ ಬರ್ತಾರಂತಣ್ಣ. ಮೇಲಿದ್ದವರು ಕೆಳಗಡೆ ಬರಲೇಬೇಕು. ಕೇವಲ ಜೊತೆಯಲ್ಲಿ ಹೋಗುವುದಲ್ಲ, ಸತ್ಯಯುಗದಲ್ಲೂ ಕೂಡ ಅಣ್ಣ ಜೊತೆಯಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಪುರುಷಾರ್ಥ ಮಾಡ್ಬೇಕು ಅಂತ ಹೇಳ್ತಾ ಇದಾರಣ್ಣ. ಬ್ರಹ್ಮ ತಂದೆಯ ಜೊತೆಯಲ್ಲೇ ಪೂಜ್ಯರಾಗ್ತೀವಿ, ಪೂಜಾರಿಗಳು ಸಹ ಬ್ರಹ್ಮ ತಂದೆಯ ಜೊತೆಯಲ್ಲೇ ಆಗ್ತೀವಿ. ಅನೇಕ ಜನ್ಮಗಳ ಜೊತೆಯಾಗಿ ಇರ್ಬೇಕು. ಆಧಾರ ಅಂತ ಹೇಳಿದ್ರೆ ಈ ಸಮಯದಲ್ಲಿ ತಂದೆಯ ಸಮಾನರಾಗುವ ಪುರುಷಾರ್ಥವನ್ನ ಮಾಡ್ಬೇಕಂತಣ್ಣ. ಲೇ ತಮ್ಮ, 8 ನಂಬರಿಗೆ ಎಷ್ಟೊಂದು ಮಹತ್ವಿಕೆ ಇದೆ ಅಂತ ಹೇಳ್ತಿದ್ದಾರೆ. ತಮ್ಮ ಪೂಜ್ಯ ಸ್ವರೂಪವನ್ನ ನೋಡ್ಬೇಕು ಅಂದ್ರೆ ಅಷ್ಟಭುಜಧಾರಿಗಳು, ಅಷ್ಟಶಕ್ತಿಗಳು ಅವ್ರದೇ ನೆನ್ಪಾರ್ಥ ಅಂತ ಹೇಳ್ತಿದ್ದಾರೆ. ಅಷ್ಟರತ್ನಗಳು, ಅಷ್ಟರಾಜ್ಯದಾನಿಗಳು 8ಕ್ಕೆ ಭಿನ್ನ ಭಿನ್ನ ರೂಪದಿಂದ ಗಾಯನ ಇದೆ ಅಂತ ಹೇಳ್ತಾ ಇದ್ದಾರೆ. ತಂದೆಯ ಸಮಾನರಾಗುವಂತಹ ದೃಢ ಸಂಕಲ್ಪದ ವರ್ಷವನ್ನಾಗಿ ಆಚರಿಸ್ಬೇಕಂತೆ. ಏನೇ ಕರ್ಮ ಮಾಡ್ತೀವಿ ತಂದೆ ಸಮಾನ ಮಾಡ್ಬೇಕು. ಸಂಕಲ್ಪ, ಮಾತು, ಸಂಬಂಧ, ಸಂಪರ್ಕದಲ್ಲಿ ಬರ್ಬೇಕು. ಎಲ್ಲ ತಂದೆಯ ಸಮಾನ ಇರ್ಬೇಕು. ಬ್ರಹ್ಮ ತಂದೆಯ ಸಮಾನರಾಗುವುದು ಸಹಜವಲ್ಲದೆ, ಏಕೆಂದರೆ ಸಾಕಾರಿಯಾಗಿದ್ದಾರೆ. 84 ಜನ್ಮಗಳನ್ನ ಪಡೆಯುವಂತಹ ಆತ್ಮನಾಗಿದ್ದಾರೆ ಅಂತಿದ್ದಾರೆ ತಮ್ಮ. ಪೂಜ್ಯ ಮತ್ತು ಪೂಜಾರಿ ಎಲ್ಲರ ಅನುಭವಿ ಆತ್ಮನಾಗಿದ್ದಾರೆ. ಹಳೆಯ ಪ್ರಪಂಚ, ಹಳೆಯ ಸಂಸ್ಕಾರ, ಹಳೆಯ ಲೆಕ್ಕಾಚಾರ, ಸಂಘಟನೆಯಲ್ಲಿ ನಡೆಯುವ ಮತ್ತು ನಡೆಸುವ ಎಲ್ಲ ಮಾತುಗಳ ಅನುಭವಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಡಬೇಕು. ಬ್ರಹ್ಮ ತಂದೆ ಹೊಸ ಮಾರ್ಗವನ್ನ ಹಿಡಿಯುವಂತಿಲ್ಲ, ಕೇವಲ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನ ಇಡಬೇಕು ಅಂತ ಹೇಳ್ತಿದ್ದಾರೆ. ಬಾಬಾ ಹೇಳ್ತಿದ್ದಾರೆ ಕಾಪಿ ಚೆಟ್ ಹೊಡೀರಿ ಅಂತ. ಕಾಪಿ ಚೆಟ್ ಮಾಡೋದಕ್ಕೂ ಬರೋದಿಲ್ವೇನೋ ತಮ್ಮ? ಅಣ್ಣ, ಬಾಬಾ ಹೇಳ್ತಾ ಇದ್ದಾರೆ ಹೊಸ ವರ್ಷ ಶುಭಾಶಯಗಳ ವರ್ಷ ಅಂತ. ಹೊಸ ವರ್ಷ ಸದಾ ತಂದೆಯ ಸಮಾನರಾಗುವ ವರ್ಷ ಅಂತ ಹೇಳ್ತಿದ್ದಾರೆ. ಬ್ರಹ್ಮ ತಂದೆಯನ್ನ ಫಾಲೋ ಮಾಡಬೇಕು. ತಂದೆಯ ಜೊತೆ ಮಧುರ ಮನೆ ಮತ್ತು ಮಧುರ ರಾಜಧಾನಿಯಲ್ಲಿ ಜೊತೆ ಇರುವ ವರದಾನವನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ವರ್ಷ ಅಂತ ಹೇಳ್ತಿದಾರಣ್ಣ. ಲೇ ತಮ್ಮ, ಸತ್ಯಯುಗದಲ್ಲಿ ಕೆಲವೊಮ್ಮೆ ಮಿಲನ ಮಾಡ್ತೀವಿ, ಕೆಲವೊಮ್ಮೆ ಮಿಲನ ಮಾಡುವವರಲ್ಲ ತಾನೆ. ಮೊದಲ ಜನ್ಮದಲ್ಲಿ ಮೊದಲ ರಾಜ್ಯದ ಸುಖ ಮತ್ತು ನಂಬರಿನ ರಾಜ್ಯಾಧಿಕಾರಿ ವಿಶ್ವ ಮಹಾರಾಜ ವಿಶ್ವ ಮಹಾರಾಣಿಯ ರಾಯಲ್ ಸಂಬಂಧ, ಹೊಳಪು, ಕಾಂತಿ ಭಿನ್ನವಾಗಿರುವುದು ಅಂತ ಹೇಳ್ತಿದ್ದಾರೆ. ಒಂದು ವೇಳೆ 2ನೇ ನಂಬರಿನ ವಿಶ್ವ ಮಹಾರಾಜ ಮಹಾರಾಣಿಯ ರಾಯಲ್ ಪರಿವಾರದಲ್ಲಿ ಬಂದರೂ ಸಹ ಅದರಲ್ಲಿ ಅಂತರ ಆಗ್ಬಿಡುತ್ತೆ. ಅಂದ್ರೆ ಬಾಬಾ ಹೇಳ್ತಾ ಇದ್ದಾರೆ ತಮ್ಮ, ಒಂದು ಜನ್ಮದ ಅಂತರ ಅಂತೂ ಆಗುತ್ತಲ್ವಾ ತಮ್ಮ ಅಂತ ಬಾಬಾ ಹೇಳ್ತಿದ್ದಾರೆ ಕಣೋ. ಯಾವುದೇ ಒಂದು ಹೊಸ ವಸ್ತುವನ್ನ ಖರೀದಿ ಮಾಡ್ತೀವಿ, ಅದನ್ನು ಉಪಯೋಗಿಸ್ತೀವಿ ಅಂತ ಹೇಳಿದಾಗ ಅದು ಬಳಸಿರುವಂತ ವಸ್ತು ಆಗತ್ತಲ್ವಾ, ಹೊಸದು ಅಂತ ಹೇಳೋದಿಲ್ಲ. ಜೊತೆಯಲ್ಲಿ ಹೋಗ್ಬೇಕು, ಜೊತೆಯಲ್ಲಿ ಬರ್ಬೇಕು, ಜೊತೆಯಲ್ಲೇ ಮೊದಲ ಜನ್ಮದ ರಾಜ್ಯಭಾರವನ್ನ ರಾಯಲ್ ಫ್ಯಾಮಿಲಿಯವರಾಗಿ ಮಾಡ್ಬೇಕಾಗಿದೆ. ಇದಕ್ಕೆ ಸಮಾನರು ಅಂತ ಹೇಳ್ತಾ ಇದ್ದಾರೆ ತಮ್ಮ. ಅಣ್ಣ, ಬಾಬಾ ಇವತ್ತು 2 ಮಾತನ್ನ ನೋಡ್ತಾ ಇದ್ದಾರೆ. ಅಂತರವನ್ನ, ಅಜ್ಞಾನಿ ಮತ್ತು ಜ್ಞಾನಿ ಆತ್ಮಗಳಲ್ಲಿರುವಂತಹ ಅಂತರ ಏನು ಅಂತ ಒಂದು ದೃಶ್ಯದ ರೂಪದಲ್ಲಿ ನೋಡ್ತಿದ್ರು. ತಂದೆಯ ಮಕ್ಕಳು ಹೇಗಿದ್ದಾರೆ ಮತ್ತೆ ಅಜ್ಞಾನಿ ಆತ್ಮಗಳು ಹೇಗಿದ್ದಾರೆ ಅಂತ. ಈ ತಮ್ಮನಿಗೆ ಇವತ್ತು ಬಾಬಾ ಇಷ್ಟು ಡೀಪ್ ಆಗಿ ಹೇಳ್ತಾ ಇದ್ದಾರೆ. ಈ ಒಂದು ಕ್ವೆಶ್ಚನ್ಗೆ ಖಂಡಿತ ಉತ್ತರ ಹೇಳಿ. ಇವತ್ತಿನ ಪ್ರಪಂಚದಲ್ಲಿ ವಿಕಾರಿ ಆತ್ಮಗಳು
ಯಾವ್ದಾದ್ರು ದೊಡ್ಡ ಕಾರ್ಖಾನೆಯಲ್ಲಿ ಬೆಂಕಿ ಹತ್ಕೊಳ್ತು ಅಂತ ಹೇಳಿದ್ರೆ ಹೊಗೆ ಅನ್ನೋದು ಹೋಗೋದಕ್ಕೆ ಹೊಗೆ ನಾಳಿಕೆಯನ್ನ ಕಟ್ಟಿಸ್ತಾರೆ. ಅದೇ ರೀತಿ ಅದರಿಂದ ಸದಾ ಹೊಗೆ ಅನ್ನೋದು ಹೋಗ್ತಾ ಇರುತ್ತೆ, ಸದಾ ಕಪ್ಪಾಗಿ ಕಾಣಿಸುತ್ತೆ. ಇವತ್ತಿನ ಮನುಷ್ಯರು ಕೂಡ ಅಣ್ಣ ವಿಕಾರಿಗಳಾಗಿದ್ದರಂತೆ. ಕಾರಣ ಯಾವ್ದಾದ್ರೂ ಒಂದು ವಿಷಕಾರಕ್ಕೆ ವಶರಾಗಿರ್ತಾರೆ. ಸಂಕಲ್ಪ ಇರ್ಬೋದು, ಮಾತಲ್ಲಿರ್ಬೋದು, ಈರ್ಷ್ಯೆ ಇರ್ಬೋದು, ತಿರಸ್ಕಾರ ಇರ್ಬೋದು, ಯಾವ್ದಾದ್ರೂ ಒಂದು ವಿಕಾರದ ಹೊಗೆಯನ್ನ ಬಿಡ್ತಾ ಇರ್ತಾರಂತಣ್ಣ. ಅಣ್ಣ ಬಾಬಾ ಇವತ್ತೇನಣ್ಣ ಈ ರೀತಿ ಹೇಳ್ತಾ ಇದ್ದಾರೆ? ಅಣ್ಣ ಕಣ್ಣು ಮೋಸ ಮಾಡುತ್ತೆ ಅಂತ ಹೇಳಿದ್ರಲ್ಲ, ಕಣ್ಣುಗಳಿಂದನೂ ಕೂಡ ವಿಕಾರದ ಹೊಗೆಯನ್ನ ಆಗ್ತಾ ಇರ್ತಾರಂತಣ್ಣ. ಅಣ್ಣ ಬಾಬಾ ಇವತ್ತೆಷ್ಟು ಡೀಪ್ ಆಗಿ ಹೇಳ್ತಾ ಇದ್ದಾರೆ, ನನಗ್ ಭಯ ಆಗ್ತಾ ಇದೆ ಅಣ್ಣ. ಈ ರೀತಿನೂ ಕೂಡ ಆಗುತ್ತಾ ಹೊಗೆ ಬಿಡ್ತಾರೆ ಅಂತ? ಲೇ ತಮ್ಮ, ಭಯ ಪಡುವಂತಹ ಅಗತ್ಯ ಇಲ್ಲ. ಯಾರು ಜ್ಞಾನಿ ಮಕ್ಕಳಾಗಿರ್ತಾರೆ, ಪ್ರತಿ ಮಾತು ಸಂಕಲ್ಪದಿಂದ ಫರಿಷ್ಠಾತನದಿಂದ ಆಶೀರ್ವಾದಗಳೇ ಹೊರ ಬರ್ತಾ ಇರುತ್ತಂತೆ ಕಣೋ. ವಿಕಾರಗಳ ಬೆಂಕಿಯ ಹೊಗೆ ಹಾಗೂ ಜ್ಞಾನ ರತ್ನಗಳ ಫರಿಷ್ಠಾ ರೂಪದಿಂದ ಸದಾ ಆಶೀರ್ವಾದಗಳೇ ಹೊರ ಬರ್ತಾ ಇರುತ್ತೆ. ಸಂಕಲ್ಪದಲ್ಲೂ ಸಹ ಯಾವುದೇ ವಿಕಾರಕ್ಕೆ ವಶರಾಗಿ ವಿಕಾರದ ಅಗ್ನಿಯ ಹೊಗೆಯನ್ನ ಉಗುಳಬಾರ್ದು ಅಂತ ಹೇಳ್ತಿದ್ದಾರೆ. ಸದಾ ನಮ್ಮಿಂದ ತಮ್ಮ ಆಶೀರ್ವಾದಗಳೇ ಬರ್ಬೇಕಂತೆ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ತಮ್ಮ. ನಾವು ಆಶೀರ್ವಾದವನ್ನ ಕೊಡುವಂತಹ ಹೊಗೆಯಂತೂ ಬರುವುದಿಲ್ಲವೇ? ಫರಿಷ್ಠೆಗಳೆಂದರೆ ಆಶೀರ್ವಾದಗಳ ಸ್ವರೂಪರು. ಯಾವುದೇ ಇಂತಹ ಸಂಕಲ್ಪ ಅಥವಾ ಮಾತು ಹೊರ ಬಂದರೆ ಈ ದೃಶ್ಯವನ್ನ ಸನ್ಮುಖದಲ್ಲಿ ತಂದ್ಕೊಳ್ಬೇಕಂತೆ. ನಾನು ಏನಾಗಿದ್ದೀನಿ? ಫರಿಷ್ಠೆಯಿಂದ ಬದಲಾದ್ನ ವ್ಯರ್ಥ ಸಂಕಲ್ಪಗಳು ಕೂಡ ತಮ್ಮ ಹೊಗೆ ಆಗಿದೆ ಅಂತಿದ್ದಾರೆ. ಕಾರ ಉರಿತಾ ಇದೆ, ಬೆಂಕಿಯ ಹೊಗೆ ಆಗಿದೆ. ವ್ಯರ್ಥ ಸಂಕಲ್ಪಗಳು ಬೆಂಕಿಯ ಅರ್ಥ ಆರಿರುವ ಹೊಗೆ ಅಂತ ಹೇಳ್ತಿದ್ದಾರೆ ತಮ್ಮ. ಬೆಂಕಿ ಪೂರ್ಣ ನಂದಿ ಹೋಗದಿದ್ದರೂ ಸಹ ಹೊಗೆಯು ಬರುತ್ತೆ ಅಲ್ವಾ? ಅಂದಾಗ ನಮ್ಮದು ಆ ರೀತಿ ಫರಿಷ್ಠ ಸ್ವರೂಪ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ ತಮ್ಮ. ಅಣ್ಣ ಬಾಬಾ ಇವತ್ತೇನಣ್ಣ ಆಶೀರ್ವಾದ ಆಶೀರ್ವಾದ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಮಕ್ಕಳು ಅಣ್ಣ ಮಾಸ್ಟರ್ ದಯಾಳು, ಕೃಪಾಳು, ಕರುಣಾಳು ಅಂತ ಹೇಳಲಾಗತ್ತೆ. ಈ ಪಾತ್ರವನ್ನ ವರ್ತಮಾನ ಸಮಯದಲ್ಲಿ ಅನುಭವಿಸ್ಬೇಕಂತೆ. ಅಣ್ಣ ತನ್ ಮೇಲೂ ಕೃಪೆ ಮಾಡ್ಕೊಳ್ಬೇಕು, ಅನ್ಯರ ಮೇಲೂ ಕೃಪೆಯನ್ನ ತೋಡ್ಬೇಕು. ಏನನ್ನ ನೋಡ್ತೀವಿ ಕೇಳ್ತೀವಿ ಅದನ್ನ ಅಣ್ಣ ಬಾಬಾ ಹೇಳ್ತಾ ಇದ್ದಾರೆ ವರ್ಣನೆ ಮಾಡಬಾರ್ದು ಅಂತ. ಅಣ್ಣ ಇದು ನಾವೆಲ್ಲ ಧಾರಣೆ ಮಾಡಿಕೊಳ್ಳುವಂತ ಪಾಯಿಂಟ್ ಅಲ್ವಾ? ಆಲೋಚಿಸಬೇಡಿ. ವ್ಯರ್ಥವನ್ನ ಆಲೋಚಿಸದಿರುವುದು, ನೋಡದಿರುವುದೇ ತನ್ನ ಮೇಲೆ ತಾನು ಕೃಪೆಯನ್ನ ಮಾಡಿಕೊಳ್ಳುವುದಾಗಿದೆ. ಈಗ ನಾನು ಕೃಪೆಯನ್ನ ಮಾಡ್ಕೊಳ್ಬೇಕು ಅಂದ್ರೆ ಬೂಸ್ಟ್ ಇಸ್ ದ ಸೀಕ್ರೆಟ್ ಆಫ್ ಎನರ್ಜಿ ಅಂತ ಹೇಳ್ತಾರೆ. ಅಣ್ಣ ಈ ಬೂಸ್ಟ್ ಅನ್ನ ಕುಡ್ದು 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 ನಾವೇನಾಗ್ಬೇಕಣ್ಣ? ಶಕ್ತಿಶಾಲಿ ಆಗ್ಬೇಕಲ್ವಾ ಅಣ್ಣ? ಬೂಸ್ಟ್ ಅಂದ್ರೆ ಏನು? ಬಾಬಾ ಕೊಡುವಂತಹ ಗುಣಗಳನ್ನ ಧಾರಣೆ ಮಾಡೋದೇ ನಾವು ಬೂಸ್ಟ್ ಕುಡಿದ ಹಾಗೆ. ಬಾಬಾ ಹೇಳ್ತಾ ಇದ್ದಾರಣ್ಣ ವ್ಯರ್ಥವನ್ನು ಕೂಡ ನೋಡ್ಬಾರ್ದು, ಕೇಳಬಾರ್ದು ಅಂತ. ಮತ್ತೆ ಯಾರಾದ್ರೂ ಮಾಡ್ತಾರೆ ಹೇಳ್ತಾರೆ ಅಂತ ಹೇಳಿದಾಗ ಅವ್ರ ಪ್ರತಿನೂ ಕೂಡ ಅಣ್ಣ ಬಾಬಾ ಹೇಳ್ತಾ ಇದ್ದಾರೆ ದಯೆ ತೋರಿಸ್ಬೇಕು ಅಂತ, ಕೃಪೆ ತೋರಿಸ್ಬೇಕು. ಯಾವುದೇ ವ್ಯರ್ಥವನ್ನ ಕೇಳಬಾರ್ದಂತೆ, ನೋಡ್ಬಾರ್ದಂತಣ್ಣ. ಪ್ರತಿ ಆತ್ಮನ ಪ್ರತಿ ಶುಭ ಭಾವನೆ, ಶುಭ ಕಾಮನೆಯ ಕೃಪೆಯನ್ನ ತೋರಿಸ್ಬೇಕು. ಮತ್ತೆ ಯಾವುದೇ ಕೃಪೆಯನ್ನ ಯಾವುದೇ ಕೈಯಿಂದ ವರದಾನವನ್ನ ಕೊಡೋದಲ್ಲ. ಪ್ರತಿ ಮನಸ್ಸಿನಲ್ಲಿ ಯಾರ್ದು ಏನೇ ತಪ್ಪಿದ್ರು ಮನಸ್ಸಿನಲ್ಲಿ ಇಟ್ಕೊಳ್ಬಾರ್ದಂತೆ. ಇದೇ ಪ್ರತಿಯೊಂದು ಆತ್ಮನ ಪ್ರತಿ ಕೃಪೆಯನ್ನ ತೋರಿಸೋದಾಗಿದೆ ಅಂತ ಹೇಳ್ತಾ ಇದಾರಲ್ಲಣ್ಣ. ಲೇ ತಮ್ಮ, ಇನ್ನ ಬಾಬಾ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ವ್ಯರ್ಥ ಮಾತು ನೋಡ್ತೀವಿ ಅಥವಾ ಕೇಳ್ತೀವಿ ಅಂತ ಹೇಳಿದಾಗ, ವರ್ಣನೆ ಮಾಡ್ತೀವಿ ಅಂತ ಹೇಳಿದ್ರೆ ವ್ಯರ್ಥದ ಬೀಜದ ವೃಕ್ಷವನ್ನ ಬೆಳೆಸ್ತೀವಂತೆ, ವಾಯುಮಂಡಲದಲ್ಲಿ ಹರಡ್ತೀವಂತೆ ತಮ್ಮ. ಅದು ಎಮ್ಮರವಾಗಿ ವೃಕ್ಷವಾಗತ್ತೆ. ಏಕೆಂತ ಹೇಳಿದ್ರೆ ಒಬ್ಬರದು ಯಾರದೇ ಕೆಟ್ಟದನ್ನ ಕೇಳ್ತೀವಿ ನೋಡ್ತೀವಿ ಅಂತ ಹೇಳಿದ್ರೆ ಅವರೊಬ್ಬರ ಮನಸ್ಸಿನಲ್ಲಿ ಉಳ್ಕೊಳೋದಿಲ್ಲ. ಅವ್ರೇನ್ ಮಾಡ್ತಾರೆ? ಒಬ್ರಿಗೆ ಹೇಳ್ತಾರೆ, ಅವರು ಮತ್ತೊಬ್ರಿಗೆ ಹೇಳ್ತಾರೆ. ವಾಯುಮಂಡಲದಲ್ಲಿ ವರ್ಣನೆ ಆಗತ್ತೆ. ಒಬ್ರಿಂದ ಇನ್ನೊಬ್ರಿಗೆ ಹೋದ್ರೆ ಏನಾಗತ್ತೆ? ಒಬ್ರಿಂದ ಅನೇಕರಿಗೆ ಹರಡುವುದು, ಮತ್ತೆ ಒಬ್ರಿಂದ ಇನ್ನೊಬ್ಬರು, ಇನ್ನೊಬ್ರಿಂದ ಮತ್ತೊಬ್ರು, ಹೀಗೆ ಮಾಲೆ ಆಗತ್ತೆ ಅಂತ ಹೇಳ್ತಿದ್ದಾನೆ ತಮ್ಮ. ಯಾರು ಮಾಡುವವರಾಗಿರ್ತಾರೆ ಅವರು ಇನ್ನೂ ಸ್ಪಷ್ಟ ಮಾಡಲು ಜಿದ್ದಿನಲ್ಲಿ ಬರ್ತಾರಂತೆ. ಆಗ ವಾಯುಮಂಡಲ ಏನ್ ಹರಡುತ್ತೆ? ವ್ಯರ್ಥ ಹರಡುತ್ತೆ, ಹೊಗೆ ಹರಡುತ್ತಲ್ವಾ?
ಆಶೀರ್ವಾದ ಅಥವಾ ಕೃಪೆ ಮಾಡ್ತಾ ಇದ್ದೀವ. ಆ ಕಾರಣ ವ್ಯರ್ಥವನ್ನ ನೋಡ್ತಾ ಕೇಳ್ತಾ ಇದ್ರು ಸ್ನೇಹದಿಂದ ಶುಭ ಭಾವನೆಯಿಂದ ಸಮಾವೇಶ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ವಿಸ್ತಾರ ಮಾಡೋದಕ್ಕೆ ಹೋಗ್ಬಾರ್ದಂತೆ ತಮ್ಮ. ಅನ್ಯರ ಮೇಲೆ ಕೃಪೆ ತೋರೋದು ಅಂತ ಹೇಳಿದ್ರೆ ಆಶೀರ್ವಾದ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ತಂದೆ ಸಮಾನ ಜೊತೆಯಲ್ಲಿ ಹೋಗುವ ಜೊತೆಯಲ್ಲಿರುವಂತ ತಯಾರಿಯನ್ನ ಮಾಡ್ಕೊಳ್ಬೇಕಂತೆ ತಮ್ಮ. ಅಣ್ಣ, ಬಾಬಾ ಏನನ್ನ ಇವತ್ತು ಇಷ್ಟು ದೊಡ್ಡ ದೋಸೆಯನ್ನ ತಿನ್ನಿಸ್ತಿದ್ದಾರೆ, ಡೋಸೇಜ್ ಕೊಡ್ತಿದ್ದಾರೆ, ಡೋಸೇಜ್ ಮೇಲೆ ಡೋಸೇಜು. ಎಷ್ಟು ಸ್ಟ್ರಾಂಗ್ ಆಗಿದೆ ಅಲ್ವಾ ಅಣ್ಣ? ಎಷ್ಟು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಅವ್ನ್ ಸರಿ ಇಲ್ಲ, ಇವ್ನ್ ಸರಿ ಇಲ್ಲ, ಅದ್ ನೋಡ್ದೆ ಇದ್ ನೋಡ್ದೆ ಮನ್ಸಲ್ಲಿ ವಿಚಾರ ಬರುತ್ತೆ, ಮನ್ಸಲ್ಲಿ ಹೊಗೆ ಬಿಡೋದಕ್ ಶುರು ಮಾಡ್ತೀವಿ. ಎಷ್ಟು ತಪ್ಪು ಕೆಲಸವನ್ನ ಮಾಡ್ತಾ ಇದೀವಲ್ವಾ ಅಣ್ಣ? ಇಂಥ ತಪ್ಪುಗಳನ್ನ ನಾವು ಮಾಡ್ಬಾರ್ದಲ್ವಾ ಅಣ್ಣ? ಸರಿ ಅಣ್ಣ, ಇವತ್ತಿಂದ ನಾನು ಇದ್ರ ಕಡೆ ಗಮನ ಕೊಡ್ತೀನಿ. ಅಣ್ಣ, ಬಾಬಾ ಇವತ್ತು ಶ್ರೇಷ್ಠ ಆತ್ಮರ ಪ್ರತಿಯೊಂದು ಸಂಕಲ್ಪ, ಮಾತು, ಕರ್ಮ ಸ್ವತಃವಾಗಿಯೇ ಶ್ರೇಷ್ಠ ಆಗಿರುತ್ತಂತಣ್ಣ. ಪ್ರತಿಯೊಂದು ಕರ್ಮ ಶ್ರೇಷ್ಠವಾಗಿದೆ ಅಲ್ವಾ? ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಯಾರು ಹೇಗಿರ್ತಾರೆ ಅವರು ಅಂತದೇ ಕಾರ್ಯವನ್ನ ಮಾಡ್ತಾರಂತಣ್ಣ. ಶ್ರೇಷ್ಠಾತ್ಮರ ಕರ್ಮ ಶ್ರೇಷ್ಠವಾಗಿರುತ್ತೆ, ಸ್ಮೃತಿಯಂತೆ ಸ್ವತಃವಾಗಿ ಸ್ಥಿತಿ ಇರುತ್ತೆ ಅಂತ ಹೇಳ್ತಾ ಇದಾರಣ್ಣ. ಅಂದ್ಮೇಲೆ ಶ್ರೇಷ್ಠ ಸ್ಥಿತಿ ಸ್ವಾಭಾವಿಕ ಸ್ಥಿತಿ ಅಂತ ಹೇಳ್ತಾ ಇದ್ದಾರೆ. ಆ ಕಾರಣ ವಿಶೇಷ ಆತ್ಮಗಳಾಗ್ಬೇಕಂತಣ್ಣ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳಾಗಿದ್ದೀವಿ ಅಂತ ಹೇಳಿದ್ರೆ ತಂದೆಯಂತೆ ಮಕ್ಕಳಾಗ್ಬೇಕಲ್ವಾ ಅಂತ ಹೇಳ್ತಾ ಇದಾರಣ್ಣ. ಅಣ್ಣ, ಬಾಬಾ ವರದಾನದಲ್ಲೂ ಕೂಡ ಸಂಶಯದ ಸಂಕಲ್ಪಗಳನ್ನ ಸಮಾಪ್ತಿ ಮಾಡ್ಬೇಕಂತೆ. ಆಗ್ಲೇ ಮಾಯಾಜೀತರಾಗೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಆರಂಭದಿಂದಲೇ ಸಂಶಯದ ಸಂಕಲ್ಪ ಉತ್ಪನ್ನ ಆಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆಗ ನಾವು ಫೇಲ್ಯೂರ್ ಆಗ್ಬಿಡ್ತೀವಿ. ಏನೋ ಗೊತ್ತಿಲ್ಲ ಸಂಶಯ ಬುದ್ಧಿಯವರು ಆಗುವುದರಿಂದಲೇ ಸೋತೋಗ್ತೀವಿ ಅಂತ ಹೇಳ್ತಾ ಇದಾರಣ್ಣ. ನಮಗೆ ಸದಾ ಶ್ರೇಷ್ಠ ಸಂಕಲ್ಪ ಇರ್ಬೇಕು. ನಾನು ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂಡು ತೋರಿಸ್ತೀನಿ. ವಿಜಯ ಅಂತೂ ನಮ್ಮ ಜನ್ಮ ಸಿದ್ಧ ಅಧಿಕಾರ ಆಗಿದೆ. ಅಧಿಕಾರತನದಿಂದ ಕರ್ಮ ಮಾಡೋದ್ರಿಂದ ಅಣ್ಣ ವಿಜಯವನ್ನ ಸಫಲತೆಯನ್ನ ಪ್ರಾಪ್ತಿ ಮಾಡ್ಕೊಳ್ತೀವಿ. ಅಣ್ಣ, ಬಾಬಾ ಇವತ್ತು ಮಾಸ್ಟರ್ ದಯಾ ಸಾಗರರಾಗಿ ಅಂತ ಹೇಳಿದ್ರಲ್ವಾ? ದಯಾ ಭಾವನೆಯು ಸಹಜವಾಗಿದೆ, ನಿಮಿತ್ತ ಭಾವವನ್ನ ಇಮರ್ಜ್ ಮಾಡಿಸುತ್ತೆ ಅಂತ ಹೇಳ್ತಾ ಇದಾರಣ್ಣ. ಅಣ್ಣ, ಕೊನೆಯಲ್ಲಿ ನನ್ಗೊಂದ್ ಮಾತು ನೆನಪಿಗೆ ಬರ್ತಾ ಇದೆ. ಅಣ್ಣ, ಈ ಜಗತ್ನಲ್ಲಿ ಖರ್ಚು ಮಾಡಬಾರ್ದಿದ್ರು ಖರ್ಚಾಗುವಂತ